ಪ್ರತಿವಾದ ಕಲಾಯ ಮಾಡಲಿ ಪ್ರತಿ
ಅಂದು ನೀನು ಬರುವಾಗ ನಿನ್ನ ಮುಖದಲ್ಲಿ ನಗು ಇರಲಿಲ್ಲ. ಹೌದು, ದುಃಖದ ಭೋಗಗಳೇ ಇತ್ತು. ಯಾಕೆ ಹೇಳಿದೆ, ಆ ರಾಕ್ಷಸರಿಂದ ಬರುತ್ತಿರುವಂತಹ ಉಪಟಳ ನಿನಗೆ ಹೆಚ್ಚಾಗಿತ್ತು. ಹೌದು, ಆ ಉಪಟಳವನ್ನ ತಪ್ಪಿಸಿಕೊಳ್ಳುವುದಕ್ಕಾಗಿ ಬ್ರಾಹ್ಮನಲ್ಲಿಯೋ ಈಶಾನಲ್ಲಿಯೋ ವಿಷ್ಣುವಲ್ಲಿಯೋ ಹೌದು ಅದನ್ನ ನೀವು ಪರಿಹರಿಸಿಕೊಂಡು ಅಲ್ಲಿಗೆ ಆ ರಾಕ್ಷಸರ ವಿಚಾರ ಮುಗಿಯಿತು. ಆದ ಮೇಲೆ ನೆಮ್ಮದಿಯಿಂದ ಇದ್ದಾರೆ. ದೇವತೆಗಳು ಎನ್ನುವ ವಿಷಯವನ್ನ ನಾವು ಕೇಳಿ ಸಮಾಧಾನಚಿತ್ತರಾಗಿದ್ದೇವೆ. ಹಾಗಿದ್ರೆ ಹಾಗೆಯೇ ವಿಚಾರಿಸುವಾಗ ಇಂದು ನಿಮ್ಮ ಪಾಲಿಗೆ ಅಂತ ದೇವತೆಗಳ ಕಥೆ ಎಲ್ಲರಿಗೂ ಕಣ್ಣನ್ನು ಮುಚ್ಚುವುದಕ್ಕೆ ಅವಕಾಶ ಉಂಟು. ಹೌದು, ಆದ್ರೆ ಈ ದೇವಲೋಕದಲ್ಲಿ ಕಣ್ಣನ್ನು ಮುಚ್ಚುವುದಕ್ಕೆ ಅವಕಾಶವೇ ಇಲ್ಲ. ಯಾಕೆ ಹೇಳಿದ್ರೆ ಕಣ್ಣನ್ನು ಮುಚ್ಚಿಕೊಂಡೇ ಇರುವವರು ದೇವರಿಗೆ. ಹೌದು, ಹಾಗಾಗಿ ಅವರನ್ನು ಸುಮನಸರು ಅಂತ ಹೇಳಿದ್ರು. ಹಾಗಿರುತ್ತ ಅಂತ ಸುಮನಸರ ಅರಸರಾಗಿರುವಂತ ನಿನಗೆ ಇಂದ್ರನಿಗೆ ಈ ಕಾಲದಲ್ಲಿ ಹಿಂದಿನ ಕಥೆಯೇನಾದ್ರೂ ಉಂಟಾಯಿತ, ರಾಕ್ಷಸರ ಉಪಕಡವಾಯಿತ, ಯಾಕಾಗಿ ಬಂದೆ ಎನ್ನುವುದನ್ನ ಶಿವನಲ್ಲಿ ಸ್ವರ್ಗಪುರಕ್ಕೆ ಬಂದವನು ಬರಿದೆ ಬಂದವನು ಪುರ ಕೊಯ್ದು ಸಾಂತರ ಸಭಾವದಿಂದ ಪಚರಿಸಿದೆ ನಿನ್ನ ಕರುಣವ ಕುಡಿದು ಮಲಿದೋ ಅಂತರಾತ್ಮಕ ಅಂತರಾತ್ಮಕ ನೀನು ನಿಮ್ಮ ಆಶೀರ್ವಾದದಿಂದ ನಾವು ಸಕಲ ಕ್ಷೇಮವಾಗಿದ್ದೇವೆ. ಸಕಾಲದಲ್ಲಿ
ನನ್ನ ಆಶೀರ್ವಾದವನ್ನ ಪಡೆಯು, ಸುಖಿಗಳಾಗಿ ಬದುಕುತ್ತಾ ಇದ್ದವು. ನಿಮ್ಮಂಥವರನ್ನ ಕೆಳಮಟ್ಟಕ್ಕೆ ಹಾಕಬೇಕು ಅನ್ನೋದು ನನ್ನ ಉದ್ದೇಶವಲ್ಲ, ನೀವು ಬಂದಿರುವಂತಹ ಉದ್ದೇಶ ಏನು? ಹಾಗಾಗಿ ಸ್ವಾಮಿ, ನಿಮ್ಮ ಪಾದ ಸೇವೆಯನ್ನು ಮಾಡಿ ನಿಮ್ಮಿಂದ ಆಶೀರ್ವಾದವನ್ನು ಪಡೆದು ಮತ್ತು ನಾವು ಸಕಲವು ಕ್ಷೇಮವಾಗಿ ಇರಬೇಕನ್ನುವ ಆಶೆ ನಮ್ದು. ಅಂದ್ರೆ ಹಾಗಾಗಿ ಶಿವನು ದೇವಲೋಕಕ್ಕೆ ಬರಬೇಕು. ದೇವಲೋಕದಲ್ಲಿ ಇರುವಂತಹ ಸುವಸ್ತುಗಳನ್ನ ಕಂಡು, ಹೌದು, ಸುಮನಸರನ್ನು ಕಂಡು ಅವರಿಗೆಲ್ಲರಿಗೂ ಒಂದು ರೀತಿಯಾದಂತಹ ಸಾಂತ್ವನವನ್ನ ಹೇಳಿ, ಹೌದು, ಅನುಗ್ರಹವನ್ನ ತೋರಬೇಕು ಎನ್ನುವುದು ನಿನ್ನ ಆಚೆಯಾಗಿ, ಹೌದು, ನಿನ್ನಲ್ಲಿಯೇ ಪ್ರಶ್ನಿಸಿದಾಗ ಇಲ್ಲೇ ಅನುಗ್ರಹ ಮಾಡಿದರೆ ಸಾಕು ಅಂತ ಹೇಳಿದ್ರೆ ಒಳ್ಳೇ ಅಂತ ಹೇಳಿದೆ. ಅಂದ್ರೆ ಸುಮನಸರೆಲ್ಲರಿಗೂ ಅದಾಗಬೇಕು ಎನ್ನುವುದು ನಿನ್ನ ಉದ್ದೇಶ ಅಂತ ಹೇಳಿ, ಹೌದು, ಅದನ್ನು ನಾನು ತಪ್ಪು ಅಂತ ತಿಳಿದುಕೊಳ್ಳುವುದಿಲ್ಲ, ತಪ್ಪು ಅಂತ ಹೇಳುವುದಿಲ್ಲ. ಆದ್ರೆ ನನಗೊಂದು ಮಾತುಂಟು, ನಿಮ್ಗೆ ಗೊತ್ತಿಲ್ಲ, ಈ ಕಾಲದಲ್ಲಿ ನಾನು ಈ ಕೈಲಾಸವನ್ನು ಬಿಟ್ಟು ಬರುವುದಕ್ಕೆ ಆಗುವುದೇ ಇಲ್ಲ. ಯಾಕೆ ಕೇಳಿದ್ರೆ ಇದು ಕಾರ್ತಿಕ ಮಾಸ, ಕಾರ್ತಿಕ ಮಾಸದಲ್ಲಿ ಶಿವನು ಕೈಲಾಸದಲ್ಲಿಯೇ ಇರಬೇಕು, ವಿಷ್ಣು ವೈಕುಂಠದಲ್ಲಿಯೇ ಇರಬೇಕು. ಯಾಕೆ ಹೇಳಿದ್ರೆ ದೀಪವನ್ನ ಬೆಳಗುವಂತಹ ಸಂದರ್ಭ ಶಿವನಿಗೂ ಹಾಗೂ ಮಹಾವಿಷ್ಣುವಿಗೂ. ಈ ಕಾಲ ಅಂದ್ರೆ ಅತ್ಯಂತ ವಿಚಲಿತವಾಗಿರುವಂತಹ ಕಾಲ. ಇಂತಹ ಕಾಲದಲ್ಲಿ ಎಲ್ಲಾದ್ರೂ ನಾನು ಕೈಲಾಸವನ್ನು ಬಿಟ್ಟು ಸ್ವರ್ಗದತ್ತ ಹೋದೆ ಅಂತ ಆದ್ರೆ ಬರುವಂತಹ ಭಕ್ತಾದಿಗಳಿಗೆ ಕಷ್ಟವಾಗುತ್ತದೆ. ದೇವರು ಇಲ್ಲದಿರುವಂತಹ ಕಾರಣಕ್ಕಾಗಿ ಅವರು ಬೇಸರಿಕೊಳ್ಳುತ್ತಾರೆ. ಯಾಕೆ ಹೇಳು, ಒಂದು ಮನೆಯಲ್ಲಿ ಯಜಮಾನನೇ ಇಲ್ಲ ಅಂತ ಆದ್ರೆ ಬಂದಿರುವಂತಹ ವ್ಯಕ್ತಿಗಳು ಏನ್ ಮಾಡ್ತಾರೆ? ಹಾಗಾಗಿ ಈ ಕಾಲದಲ್ಲಿ ಬರುವುದಕ್ಕೆ ಆಗುವುದಿಲ್ಲ, ಬರುವುದೇ ಇಲ್ಲ ಎನ್ನುವುದನ್ನ ಹೇಳುವುದಿಲ್ಲ. ಒಂದು ಮಾತನ್ನ ಹೇಳ್ತೀನಿ, ಕಾರ್ತಿಕ ಮಾಸ ಇದ ಮೇಲೆ ಬರುತ್ತೇನೆ, ಇಂತಹ ಸಂದರ್ಭದಲ್ಲಿಯೇ ಬರುತ್ತೇನೆ, ಇಂತಹ ಸಮಯಕ್ಕೆ ಬರುತ್ತೇನೆ ಎನ್ನುವುದನ್ನು ನಾನು ಹೇಳುವುದಿಲ್ಲ. ನನ್ನ ಬರ ನಿರೀಕ್ಷೆಯಲ್ಲಿ ನೀನು ಇರಬೇಕು, ಬರ್ತೀನಿ. ಹೋಗಿ ಬಾ. ಈ ಶಿವನಿಗನ್ನೆಲ್ಲ ಅರ್ಥ ಆಗದೇ ಇರ್ತದೋ? ಯಾಕೆ ಹೇಳಿದ್ರೆ ನಮ್ಮಿಂದಲೇ ಅನುಗ್ರಹಿತವಾಗಿರುವಂತಹ ಆದೇವರಾತನ ಪಟ್ಟ, ಇಂದ್ರನ ಪಟ್ಟ, ಆ ಪಟ್ಟಕ್ಕೆ ಅಧೀಶಮಾನ ಎನ್ನುವುದಾಗಿ ಆತನು ಮೆರೆಯುತ್ತಾ ಇದ್ದಾನೆ. ಅವನ ಮೆರವಣಿಗೆ ತಪ್ಪು ಅಂತ ನಾನು ಹೇಳುವುದಿಲ್ಲ, ಸರಿಯೇ. ಯಾಕೆ ಹೇಳಿದ್ರೆ ಅಧಿಕಾರ ಎನ್ನುವುದು ಸಿಕ್ಕಿದಾಗ ಮೆರೆಯುವುದು ಸಹಜ. ಹಾಗಿದ್ರೆ ಇಂತ ಅಧಿಕಾರವನ್ನ ಕೊಟ್ಟವರು ಯಾರು? ಇಂತ ಮೆರವಣಿಗೆಗೆ ಕಾರಣವಾದವರು ಯಾರು ಎನ್ನುವುದಾಗಿ ಯೋಚಿಸಿದಾಗ ಋಷಿಮುನಿಗಳು ಯಾಗ ಯಜ್ಞವನ್ನು ಮಾಡಿ ದೇವಲೋಕಕ್ಕೆ ಹವಿಷ್ಯನ ಕೊಡುತ್ತಾರೆ. ಆ ಹವಿಷ್ಯನ ಪ್ರತಿಫಲವಾಗಿ ಇಂದ್ರ ಇಷ್ಟೊಂದು ಮೆರೆಯುತ್ತಾ ಇದ್ದಾರೆ. ಕೊಟ್ಟಿರುವಂತಹ ಹವಿಷ್ಯನ್ನ ಅವರೇ ತಿಂದು ಸುಖಿಗಳಾಗಿ ತಾವು ದೊಡ್ಡವರು ಎನಿಸಿಕೊಳ್ಳುವುದಕ್ಕಿಂತ ಇದ್ದವರಿಗೆ ಏನಾದರೂ ಪಾಲ್ಗೊಳ್ಬೇಕಲ್ಲ, ಅದು ಮನಸ್ಸಿನ ಮನಸ್ಸಿನಲ್ಲಿರುವಂತಹ ಒಂದು ಹಿಮ್ಮಸವಾಗಿರಬೇಕು. ಹಾಗಿದ್ರೆ ಇಂದು ಇಂದ್ರ ಯೋಚನೆ ಮಾಡಿದ್ದೇನೆ, ನನ್ನಲ್ಲೆಲ್ಲವೂ ಉಂಟು, ಯಾವುದಕ್ಕೂ ತಾನು ಕಡಿಮೆ ಇಲ್ಲ, ಯಾವುದಕ್ಕೂ ನನಗೆ ಕುಂದಿಲ್ಲ, ಕೊರತೆ ಇಲ್ಲ. ಹಾಗಿದ್ರೆ ನನ್ನ ವ್ಯಕ್ತಿತ್ವವನ್ನ ಶಿವನ ಮುಂದೆ ತೋರಿಸಬೇಕು ಎನ್ನುವುದು ನನ್ನ ಉದ್ದೇಶವಾಗಿದೆ. ಹಾಗಾಗಿಯೇ ಶಿವನು ಬರಬೇಕೆನ್ನುವುದಾಗಿ ನನ್ನನ್ನು ಕರೆದಿದ್ದಾರೆ ದೇವಲೋಕಕ್ಕೆ. ಈಗ ಯೋಚನೆ ಮಾಡ್ತಾ ಇದ್ದೇನೆ, ಈ ಪ್ರಪಂಚದಲ್ಲಿ ಯಾವನಿಗಾದರೂ ತಾನು ತನ್ನದು ತನ್ನವರು ಎನ್ನುವಂತಹ ಒಂದು ಅಹಂಕಾರ ಬಂತು, ಆ ವ್ಯಕ್ತಿಯು ಖಂಡಿತವಾಗಿಯೂ ಒಳ್ಳೆಯದಾಗುವುದಿಲ್ಲ, ಉದ್ಧಾರವಾಗುವುದಿಲ್ಲ. ಹಾಗಾಗಿ ನಾನು ವಿಚಾರ ಮಾಡಿದ್ದು, ಈಗ ಇಂದ್ರನಿಗೆ ಇಷ್ಟೊಂದು ಸಣ್ಣ ಕೊಳಕುಂಟು ಅಂತ ಆದ್ರೆ ಅದನ್ನ ಪರೀಕ್ಷೆ ಮಾಡಬೇಕಾದದ್ದು ನನ್ನ ಕರ್ತವ್ಯ. ಇಂದ್ರ ಒಬ್ಬನೇ ಅಂತಲ್ಲ, ಹಲವರನ್ನು ಪರೀಕ್ಷೆ ಮಾಡಬೇಕಾದಂತ ಅಗತ್ಯತೆ ನನ್ನ ಪಾಲಿಗೆ ಬಂದಿದೆ. ಹಾಗಾಗಿ ಅಗತ್ಯ ಉಂಟು ಎನ್ನುವುದಾಗಿ ನಾನು ನೇರವಾಗಿ ಹೀಗೆ ಹೋದ್ರೆ ಪರೀಕ್ಷೆ ಮಾಡುವುದಕ್ಕೆ ಸಾಧ್ಯವಿದೆ, ಅದು ಆಗುವುದಿಲ್ಲ. ಯಾಕೆ ಕೇಳಿದ್ರೆ ಶಿವನಾಗಿರುವಂತ ನಾನು ಇದೇ ವೇಷದಿಂದ ಹೋದೆ ಅಂತ ಆದ್ರೆ
ನನ್ನನ್ನು ಕಂಡು ಪೂಜಿಸುವವರು ಬಹಳಷ್ಟು ಮಂದಿ ಇದ್ದಾರೆ. ಹಾಗಿದ್ರೆ ಆ ಪೂಜನೀಯವಾದಂತಹ ಒಂದು ಭಾವನೆ ಭಕ್ತಿ ಶಿವನಲ್ಲಿ ಮಾತ್ರ ಅಲ್ಲ ಎಲ್ಲವರಲ್ಲಿಯೂ ಇರಬೇಕು. ಬಡವರು ದೊಡ್ಡವರು ಎನ್ನುವಂತ ಅಹಂಕಾರ ಇರಬಾರದು, ಅದನ್ನ ಪ್ರಪಂಚಕ್ಕೆ ಮಾಡಿ ತೋರಿಸಬೇಕು ಎನ್ನುವುದೇ ನನ್ನ ಉದ್ದೇಶವಾಗಿದೆ. ಹಾಗಾಗಿ ಈ ವೇಷವಿಲ್ಲ, ತ್ಯಜಿಸಿಕೊಳ್ಳುತ್ತೇನೆ ನಾನೆಂದು ಬೇಡರ ವೇಷವಾಗಿ ಪ್ರಪಂಚದ ತರಬಿಡುತ್ತೇನೆ. ಸಾರದೆ ಎನ್ನುವುದಾಗಿ ನಾಮಾಂಕಿತವನ್ನ ಇಟ್ಟಿದ್ದೇನೆ. ಯಾಕಾಗಿ
ವಿದ್ಯಾಪೀಠ ಸೃಷ್ಟಿಯಾದ ನಂತರದಲ್ಲಿ ವಿದ್ಯಾಪೀಠ ಎನ್ನುವುದು ಬೇಕಲ್ವೇ? ಹಾಗಾಗಿ ವಿದ್ಯಾಪೀಠಕ್ಕಾಗಿಯೇ ಮಗಳನ್ನ ಸೃಷ್ಟಿಸಿದ್ದೇನೆ. ಆದ್ರೆ ವಿದ್ಯಾಪೀಠ ಕೊಡಬೇಕು ಎನ್ನುವುದು ಮನಸ್ಸುಂಟು. ಕಾಲ ಸಂದರ್ಭ ಸರಿಯಾದ ಮುಹೂರ್ತ ಎನ್ನುವುದು ಬರಲಿಲ್ಲ, ಕಾಲ ತಿಳಿ ಬರಲಿಲ್ಲ. ಆ ಕಾರಣದಿಂದ ಇಷ್ಟು ದಿನದವರೆಗೆ ನಾನು ವಿದ್ಯಾಪೀಠವನ್ನ ಕೊಡಲಿಲ್ಲ. ಹಾಗಾಗಿ ಯಾವಾಗ ಬರಬಹುದು, ಸರಿಯಾದ ಒಳ್ಳೆಯ ಮುಹೂರ್ತ ಯಾವಾಗ ಸಿಗಬಹುದು ಎನ್ನುವುದಾಗಿ ಯಾವಾಗ ಸಿಗಬಹುದು ಸ್ವಾಮಿ? ಇವತ್ತ ಅಲ್ವೇ ಅಲ್ಲ, ಇವತ್ತಿನ ಗಳಿಗೆ ಸರಿ ಇಲ್ಲವೇ ಇಲ್ಲ. ಹಾಗಿದ್ರೆ ನಾಳೆ ಇಂದು ಜ್ಯೋತಿಷ್ಯ ವಿಚಾರವ ಇಂದು ಜ್ಯೋತಿಷ್ಯದ ವಿಚಾರವನಂತೋ ವಿಧಿ ದೃಢ ಮನದೊಡಿರಲು ಪರಂತು ತಾನಾಚರಣ ಹತ್ತಲು ವಿಜಯೊಡೆತನ ಹೌದು. ಜ್ಯೋತಿಷ್ಯರ ಮುಖೇನವಾಗಿ ಮುಹೂರ್ತವನ್ನ ಪಡೆಯಬೇಕು ಎನ್ನುವುದಾಗಿ ಯೋಚನೆ ಮಾಡಿದ್ರೆ ನಮ್ಮಂತವ್ರಿಗೆ ಜ್ಯೋತಿಷ್ಯರ ಅಗತ್ಯ ಉಂಟ? ಯಾಕೆ ಹೇಳಿ ಸ್ವಾಮಿ? ಸೃಷ್ಟಿ ಆರಂಭ ಎನ್ನುವಾಗ ಸೃಷ್ಟಿ ಎನ್ನುವುದನ್ನು ನಾವೇ ಮಾಡುವಂತಹ ವ್ಯಕ್ತಿಗಳು, ಹಾಗಾಗಿ ಮತ್ತೊಬ್ಬರ ಅಗತ್ಯ ಉಂಟೆ. ನಮ್ಮಲ್ಲೇ ಉಂಟಲ್ಲ ಒಳ್ಳೆ ಮುಹೂರ್ತ ಯಾವಾಗ ಸಿಗಬಹುದು, ಅದಕ್ಕೊಂದು ದಿನ ಕಾಲ ಎನ್ನುವುದನ್ನ ಎಣಿಕೆ ಮಾಡಬೇಕಾಗಿದೆ. ಒಂದ ಎರಡ ಇದು ಸರಿಯಲ್ಲ. ಹಾಗಿದ್ರೆ ಏನ್ ಮಾಡಬಹುದು? ವಿಜಯದ ಮನನಿ ಪರಂದು ದಾಚೆಯೊಳಗತ್ತಲು ವಿಧಿ ಮನದಿ ತಾನಾಚೆಯೊಳಗತ್ತಲು ನನ್ನ ಜನನವಾಗಿ ಕೆಲವಷ್ಟು ವರ್ಷಗಳೇ ಸಂದು ಹೋದವು.
ನನ್ನನ್ನು ಹುಟ್ಟಿಸಿದ್ ಯಾಕೆ, ನಾನು ಹುಟ್ಟಿದ್ದು ಯಾಕೆ? ನನ್ನ ತಂದೆಯವರು ಹೇಳ್ತಾ ಇದ್ರು, ಮಗಳೇ ಶಾರದೆ ಎನ್ನುವುದಾಗಿ ನಿನಗೆ ನಾಮಕರಣವನ್ನು ಮಾಡಿದ್ದೇನೆ. ಅಷ್ಟೇ ಅಲ್ಲ, ಶಾರದೆ ಎನ್ನುವುದಾಗಿ ನಿನಗೆ ನಾಮಕರಣ ಮಾಡುವುದಕ್ಕೂ ಕಾರಣ ಉಂಟು. ಏನು ಅಂತ ತಂದೆಯಲ್ಲಿ ಪ್ರಶ್ನಿಸಿದಾಗ ತಂದೆಯವರು ಹೇಳಿದ್ದು, ಶಾರದೆ ಅಂದ್ರೆ ವಿದ್ಯೆ, ವಿದ್ಯೆಗೆ ಅಧಿದೇವತೆ ನೀನಾಗಬೇಕು, ಅಧಿದೇವತೆ ಪಟ್ಟವನ್ನು ನಿನಗೆ ಕೊಡ್ತೇನೆ ಮಗಳೇ ಎನ್ನುವುದಾಗಿ ಹೇಳಿದ್ರು. ಕೆಲವು ವರ್ಷಗಳಿಂದ ಹಾಗೆ ಹೇಳ್ತಾ ಬಂದಿದ್ದಾರೆ, ಇವತ್ತು ಕೊಡ್ತಾರೋ ನಾಳೆ ಕೊಡ್ತಾರೆ. ಆಸೆ ನನಗೆ ವಿದ್ಯಾಧಿದೇವತೆ ಪಟ್ಟ ಏರುವ ಆಸೆ, ಆಸೆ ಇರುವುದು ತಪ್ಪಲ್ಲ ತಾನೆ. ಆ ಆಸೆಯನ್ನು ನನ್ನ ತಲೆಯಲ್ಲಿ ಇಟ್ಟುಕೊಂಡು ಭ್ರಾಂತು ಹೆಚ್ಚುತ್ತಾ ಇದೆ ನನಗೆ. ಹಾಗಾದ್ರೆ ಇವತ್ತೆ ಹಾಗೆ ಮಾಡುವುದು ಸರಿಯಲ್ಲ, ನೇರವಾಗಿ ತಂದೆಯಲ್ಲಿಗೆ ಹೋಗಿ ಅವರಲ್ಲಿ ಕೇಳುವುದು, ನನಗೆ ವಿದ್ಯಾಧಿದೇವತೆ ಪಟ್ಟವನ್ನು ಯಾವಾಗ ಕೊಡ್ತೀರಾ ಎನ್ನುವುದಾಗಿ. ಹಾಗಾದ್ರೆ ಇಲ್ಲಿರುವುದು ಸರಿಯಲ್ಲ, ನೇರವಾಗಿ ತಂದೆ ತಲೆಗೆ ಹೋಗ್ತೀನಿ.
ಲೆಕ್ಕಾಚಾರದಲ್ಲಿ ಮಗ್ನಾಗಿ ಮುಹೂರ್ತ ಯಾವಾಗ ಸಿಗಬಹುದು?
ವಿದ್ಯಾದೇವತೆಯನ್ನಾಗಿ ನಿನ್ನ ಮಾಡಬೇಕು ಎನ್ನುವಂತ ವಿಚಾರದಲ್ಲಿ ನಾನು ಮಗ್ನಾಗಿ ಕುಳಿತುಕೊಂಡಿದ್ದೇನೆ. ಆದ್ರೆ ಸರಿಯಾದ ಮುಹೂರ್ತ ಎನ್ನುವುದು ಇವತ್ತಿಲ್ಲ. ಹಾಗಾಗಿ ನಿನಗೆ ವಿದ್ಯಾದೇವತೆ ಎನ್ನುವುದನ್ನು ನಾನು ಮಾಡೇ ಮಾಡ್ತೇನೆ. ನಾಳೆ ಆ ಪಟ್ಟವನ್ನು ನಿನಗೆ ಕೊಟ್ಟೇ ಕಟ್ಟುತ್ತೇನೆ. ಹಾಗಾಗಿ ನೀವೇನು ಚಿಂತೆ ಮಾಡುವಂತಹ ಅಗತ್ಯ ಇಲ್ವೇ ಇಲ್ಲ. ಈ ನಿನ್ನ ತಂದೆ ವಿದ್ಯಾದೇವತೆ ಎನ್ನುವುದಾದ್ರೆ ಮಾಡ್ಲಿಲ್ಲ ಅಂತಾದ್ರೆ ಈ ಬ್ರಹ್ಮನೇ ಅಲ್ಲವೇ ಅಲ್ಲ. ಹಾಗಾಗಿ ವಿದ್ಯಾಪೀಠಕ್ಕೆ ವಿದ್ಯಾಲಂಕೃತವಾಗಿ ಮಾಡಿಸಿದಕ್ಕೂ ಹೇಳ್ತೇನೆ. ವಿದ್ಯಾಧಿಪಟ್ಟವನ್ನು ಕೊಡ್ತೀರಾ? ಅಗಲ
ನಾಳೆಯ ದಿವಸದಂದು ನಿಮಗೆ ವಿದ್ಯಾರ್ಥಿ ದೇವತೆ ಪಟ್ಟವನ್ನು ಕೊಡ್ತೇನೆ ಎನ್ನುವುದಾಗಿ. ಖಂಡಿತವಾಗಿಯೂ ನಿಮ್ಮ ಬಾಯಲ್ಲಿ ಈ ಮಾತನ್ನು ಕೇಳಿ ಮಹದಾನಂದವಾಯಿತು ಸ್ವಾಮಿ. ಹೌದು, ಯಾಕೆ ಗೊತ್ತಾ? ಆ ಪಟ್ಟಾದಿ ದೇವತೆಯ ಸಂದರ್ಭಕ್ಕಾಗಿಯೇ ನಾನು ಕಾಯ್ತಾ ಇದ್ದವಳು. ಹೌದು ಸ್ವಾಮಿ, ಈ ವಿದ್ಯಾರ್ಥಿ ದೇವತೆ ಪಟ್ಟವನ್ನು ಮಾಡುತ್ತೀರಿ, ವಿಜೃಂಭಣೆಯಿಂದ ಮಾಡುತ್ತೇನೆ ಎನ್ನುವುದಾಗಿ ಹೇಳಿದ್ದೀರಿ. ಹೀಗೆ ಮಾಡಿದ್ರೆ ಆಗಲಿಕ್ಕಿಲ್ಲ. ಕಿಂಪುರುಷರು, ಗಂಧರ್ವರು, ಕಿನ್ನರರು, ಹೌದು ಗಂಧರ್ವರು, ಅವರೆಲ್ಲರೂ ಬರ್ಬೇಕಲ್ಲ, ಬರ್ಲೇಬೇಕು. ಗಾಯಕರು ಬರ್ತಾರ? ಹೌದು, ಗಾಯಕರಿಗೂ ಹೇಳಿದ್ದೇನೆ. ನರ್ತಕರು ಬರ್ತಾರೆ, ಅವರೆಲ್ಲ ಬರ್ಲೇಬೇಕು. ಯಾಕೆ? ವಿದ್ಯಾರ್ಥಿ ದೇವತೆ ಅಂದ್ರೆ ಸಾಮಾನ್ಯದವಳಲ್ಲ, ಬ್ರಹ್ಮನ ಮಗಳು ಅಲ್ವಾ, ಅವರೆಲ್ಲ ಬರಲೇಬೇಕು. ಮಹಾದಾನಂದದಿಂದ ವಿಜೃಂಭಣೆಯಿಂದ ಮಾಡಬೇಕು. ಗಂಧರ್ವರ ಗಾಯನ, ರಂಭಾರಿ ಉಪಚರ ನರ್ತನ ಎನ್ನುವುದಾಗಿ ಇಷ್ಟು ಶಾಖ ಮತ್ತು ಬೇಕಾ? ಸಾಕಲ್ಲ, ಸಾಕಲ್ವಾ? ಅವ್ರ ಮುಂದೆ ಮತ್ತೆ ಉಂಟೇನಾ? ಮತ್ತೆ ಯಾರಿದ್ದಾರೆ ಹೇಳಿ? ನೋಡು, ಎಂತ ಅಲಂಕೃತವಾಗಿರುವಂತಹ ಈ ಸಭೆಯನ್ನ ಅಲಂಕರಿಸಬೇಕು. ರುಂಡ ಮಾಲೆ ಎತ್ಕೊಂಡು ಹೋಗ ಅವನು ಪೀಠದ ಮೇಲೆ ಕುಳಿಸ್ತಾನೆ. ಅಂತಹ
ಮೂರ್ಖ ಸ್ವಭಾವದ ಮಾತ. ಹಾಗಾಗಿ ಆತನ ಭಾವಚಿತ್ರವನ್ನು ಧೂಳಿ ಬಿಡುವುದನ್ನು ಮಾಡಿದ್ದೇನೆ. ಆತನ ಸಭೆಗೆ ಬರುವುದು ಬೇಡ, ಇನ್ನು ಎಲ್ಲವನ್ನು ಬರಬೇಕು. ಹಾಗಾಗಿ ಅದು ನಮಗೆ ಬೇರೆ ಹೋದವರ ಭಾವಚಿತ್ರವನ್ನು ಚಿತ್ರ ಬಿಸಾಡಿದ್ದೇನೆ. ಇದು ನಾಳೆಯ ದಿನದಂದು ಶುಭ ದಿನ ದಿನ ನಾಳೆಯ ಮುಹೂರ್ತದಂದು ನಿನಗೆ ಪೀಠವನ್ನು ಕುಡಿಸುತ್ತೇನೆ. ಆದಿತಂತೆ ಕಿವಿಯ ಕೇಳಿದ್ದೇನೆ. ಶರೀರವಾಣಿಯನ್ನ
ಈಗ ತಡ ಮಾಡುವುದಿಲ್ಲ, ನೇರವಾಗಿ ಸತ್ಯ ಲೋಕಕ್ಕೆ ತೆರಳುತ್ತೇನೆ. ವಿದ್ಯಾಧಿಪಟ್ಟದಲ್ಲಿ ಶೃಂಗಾರದ ಸಮಯದಲ್ಲಿ ಎಲ್ಲರ ಭಾವಚಿತ್ರವನ್ನು ಅಂಟಿಸಿದ್ದಾನೆ. ಇದು ನೋಡ್ತಾ ಹೋಗ್ತಾ ಇದ್ದೇನೆ. ಜಯಂತ, ಕನ್ನಡ, ಕುಬೇರ, ಬ್ರಹ್ಮ, ಇದೋ ನಮ್ಮ ಅಪ್ಪಯ್ಯ, ಅಪ್ಪಯ್ಯ ನಮವನ್ನವ. ಇದೊಂದು ಕಡೆಯಲ್ಲಿ ಮಾತ್ರ ಕಾಲಿದೆ, ಯಾಕೆ ಖಾಲಿ ಇದೆ? ಎಲ್ಲಿ ಹೋಯಿತು ಆ ಚಿತ್ರಪಟ? ಓ, ಕೆಳಗಡೆ ನೋಡ್ತಾ ಇದ್ದೇನೆ, ನನ್ನದೇ ಆದಂತಹ ಭಾವಚಿತ್ರ. ಬ್ರಹ್ಮ ವ್ಯಕ್ತಿ ಪುಡಿ ಪುಡಿ ಮಾಡಿದ್ದಾರೆ. ಹೇಗೇನು ಮಾಡಬೇಕು? ಈ ಒಂದು ಅವಕಾಶವನ್ನ ಬ್ರಹ್ಮನೇ ನನಗೆ ಕಲ್ಪಿಸಿಕೊಟ್ಟ. ಸುಮ್ಮನಿರುವಂತಹ ನನ್ನನ್ನ ಕೆಣಕಿ ತಾನಾಗಿ ತನ್ನ ಮೇಲೆ ಹೋಗುವಂತೆ ಅವಕಾಶ ಮಾಡಿಕೊಟ್ಟ. ಇನ್ನೂ ತಡ ಮಾಡುವುದಲ್ಲ, ಬ್ರಹ್ಮನಿಗೆ ಸರಿಯಾದ ಪಾಠವನ್ನ ಕಲಿಸುವುದಕ್ಕಾಗಿ ಮಗಳು ಸೋಮ
ಬಂದು ತುಂಬಿದ ಸಭೆಯಲ್ಲಿ ನನ್ನನ್ನು ಅವಮಾನ ಮಾಡಿದ. ಈ ಅವಮಾನ ಮಾಡಿದಂತಹ ಬ್ರಹ್ಮಗೆ ನಾನು ಇಡೀ ಪ್ರಪಂಚಕ್ಕೆ ಪ್ರಪಂಚದಲ್ಲಿ ಅವನ ಮಾನ ಮರ್ಯಾದೆ ಕಳೆಯಬೇಕು. ಅದಕ್ಕಾಗಿ ಇದು ಹಿಡಿದಿರುವಂತಹ ಕುಸುಮಾಸ್ತ್ರದಿಂದ ಒಂದು ಬಾಣವನ್ನು ಬಿಟ್ಟು ಚುಚ್ಚಲು ಸಾರದೆ
ಮದುವೆ ಬೇಕು ಬೇಕಾ? ನನಗೂ ಹಾಗೆ ಏನೋ ಒಂದ್ ರೀತಿಯಲ್ಲಿ ಬೇಕು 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 ಅನ್ನಿಸ್ತಾ ಇದೆ ಮನಸ್ಸಲ್ಲಿ. ಮನಸ್ಸಲ್ಲಿ ಏನ್ ಮಾಡೋಣ, ಮನಸ್ಸಲ್ಲಷ್ಟೇ ಬೇಕು ಬೇಕು ಎನ್ನುವುದು ಅದು ಮನಸ್ಸಿನಲ್ಲಿ ಮೂಡಿ ಬರುವಂತಹ ಆ ಸ್ಥಿತಿ. ಅದು ಹತ್ತಿರವಾಗಿದ್ರೆ ಬೇಕು ಎನ್ನುವುದು, ಅದನ್ನ ಬಯಸಿಕೊಂಡ್ರೆ ಅದು ನಮ್ಗೆ ದಕ್ಕಿತ್ತು ಅಂತ ಆದ್ರೆ ಅದು ಸಾರ್ಥಕವಾಗ್ತದೆ. ಆ ವಾಕ್ಯಕ್ಕೆ ಬೇಕು ಬೇಕು ಹೇಳುವಂತ ವಾಕ್ಯ ಇದೆಯಲ್ಲ ಅದು ಸಂಪೂರ್ಣವಾಗಿ ಬೇಕು ಅನಿಸಿದ್ದನ್ನ ಅದನ್ನ ಮತ್ತಲ್ ಪಡ್ಕೊಳ್ಬೇಕು. ಹೌದಾ? ಹೌದು. ಹಾಗೆ ಅದಕ್ಕೆ ಕೇಳ್ತಾ ಇದ್ದೇನೆ, ಮದುವೆ ಎನ್ನುವುದು ಬೇಡವೇನೆ? ನನಗೀಗ ಒಂದು ದೃಷ್ಟಿಯಿಂದ ಮದುವೆ ಎನ್ನುವುದು ಬೇಕು ಬೇಕು ಅನ್ನಿಸ್ತಾ ಇದೆ. ಸಾರದೆ ಓ ಸಾರದೆ, ಮದುವೆ ಬೇಕು ಅಂತ ಆದ್ರೆ ನನಗೆ ಸರಿಯಾಗಿ ತಕ್ಕ ಓರ್ವ ವಧು ಬೇಡವಾ? ಬೇಕು ಬೇಕು ಬೇಕು. ಈ ವರನಿಗೆ ಬ್ರಹ್ಮದೇವನಿಗೆ ವಧು ವಧು ಬೇಡವಾ? ಹೌದು ಬೇಕು. ಸಾಮಾನ್ಯದ ವಧು ಇದ್ರೆ ಆಗ್ತದ? ಆಗ್ಲಿಕ್ಕಿಲ್ಲ. ಹೌದಾ? ಹಾಗಾಗಿ ಸಾಮಾನ್ಯದವಳು ಆಗ್ಲಿಕ್ಕಿಲ್ಲ, ಅವಳು ಹೇಗಿರ್ಬೇಕು? ಅತಿ ಸುಂದರವತಿ ಆಗಿರ್ಬೇಕು. ಸುಂದರವತಿ ಅಂದ್ರೆ ಸಾಮಾನ್ಯವಾಗಿ ಹೇಗಿರ್ಬೇಕು ಹೇಗಿರ್ಬೇಕು? ನಿನ್ನ ರೂಪ ಉಂಟಲ್ಲ ಹಾಗೆ ಇದ್ರೆ ಹಾಗೆ ಇರ್ಬೇಕು. ಒಂದ್ ರೀತಿ ಚಂದ ಚಂದ ಅಲ್ವಾ? ಅಲ್ವೇ ಸಾರದೆ, ನನಗದೇ ರೂಪದವಳೇ ಬೇಕು ಬೇಕು ಅಂತ. ದಪ್ಪ ದಪ್ಪ ನನ್ನಷ್ಟೇ ದಪ್ಪ ಇರ್ಬೇಕು. ನನ್ನಷ್ಟೇ ದಪ್ಪ ಇರ್ಬೇಕು. ಕುಳ್ಳಿದ್ರೆ ಅದು ಇಲ್ಲ ಇಲ್ಲ. ಆ ತೋಳು ಕೈ ತೋಳು ನೋಡೆ ಹೇಗಿದೆ ಸಾರದೆ, ಬಾಳೆ ದಿಂಡಿನಂತ ತೋಳು ಅಂತ ತೋಳು ಇರುವಬೇಕು ನಿಮಗೆ. ಆ ಹಣೆ ಬಂಗಾರದ ಮಣೆ, ಆ ಹಣೆ ನೋಡೆ ಬಂಗಾರದ ಮಣೆ ಅಂತಂದಿಟ್ಟು ನಿನ್ನ ಹಣೆಯನ್ನ ನೋಡುವುದು ಒಂದೇ, ಅಲ್ಲಿಟ್ಟಂತಹ ಬಂಗಾರದ ಮಣೆಯನ್ನು ನೋಡುವುದು ಒಂದೇ. ಏನು ಹೊಳಪೆ, ಏನು ವ್ಯತ್ಯಾಸ ಇಲ್ಲವೇ ಇಲ್ಲ. ಆ ಕಣ್ಣು ಓಹೋ ಹೋ ಹೋ ಹೋ, ಆ ಉಪ್ಪು ಚಂದ, ಕಾಮನ ಬಿಲ್ಲು ಅದಕ್ಕಿಂತಲೂ ಚಂದವೇ ಚಂದ. ಆ ನಾಸಿಕ ಕೆಂಡ ಸಂಪಿಗೆಯ ಮಾಸಿಕ ಅಂತ ನಾಸಿಕ ಯಾರಿಗಾದ್ರೂ ಇರುವುದಕ್ಕೆ ಸಾಧ್ಯ ಉಂಟೇನೆ? ನಿನಗೆ ಮಾತ್ರ ಉಂಟು. ನಾನು ಬಯಸ್ತಾ ಇರುವುದು ಇಂತ ನಾಸಿಕದವಳೇ ನನಗೆ ಸಿಕ್ಕರೆ ಅದು ನನ್ನ ಭಾಗ್ಯವೇ ಭಾಗ್ಯ. ಆ ಹಲ್ಲು, ಆ ಹಲ್ಲು ನೋಡೆ ಇಲ್ಲಿ, ಆ ತುಟಿ, ಆ ಗಲ್ಲ, ಆ ಗಡ್ಡ, ಆ ಕುತ್ತಿಗೆ, ಚಂದ್ವೇ ಚಂದ. ಅದು ಆ ಕಂಠದ ಕೆಳಗೆ ಮತ್ತು ವರ್ಣನೆ ಮಾಡ್ಲಿಕ್ಕೆ ಆಗುವುದಿಲ್ವೇ ಶರದೆ? ಲೋಕರಂಜ ನಿನ್ನ ನೋಡಿಗೆ ಶೋಕ ಕಾಮೋಣ.
ಹೇಗಿರಬೇಕು
ನನ್ನಂತೆ. ಹೌದು, ನಿಮ್ಮಂತೆ ಗಡ್ಡ ಬಿಟ್ಟಿರಬೇಕು. ಅಷ್ಟು ಚಂದ ಉಂಟಾ ನನ್ನ ಗಡ್ಡ? ಚಂದ ಚಂದ ಅಂದ್ರೆ ಏನು? ಅಷ್ಟು ಚಂದ ನೋಡಿ. ಹೌದೌದು, ಇವತ್ತಿನವರೆಗೂ ಈ ಬ್ರಹ್ಮನನ್ನ ಈ ಗಡ್ಡದ ಬಗ್ಗೆ ಹೊಗಳದವ್ರೆ ಇಲ್ಲ ನೋಡು ಅಲ್ವಾ. ಆ ಹೊಗಳಿಕೆ ನಿನ್ನಿಂದ ಮಾತ್ರ ಇವತ್ತು ಸಿಕ್ಕಿದ್ದು. ಹೊಗಳು ಹಾಗೆ ಇದೆ ಸ್ವಾಮಿ ನಿಮ್ಮ ಗಡ್ಡ. ಈಗೆಲ್ಲ ಯಾರನ್ನು ನೋಡಿದ್ರು ಸ್ವಾಮಿ ಗಡ್ಡನೂ ಇರುವುದಿಲ್ಲ, ಮೀಸೆನೂ ಇರುವುದಿಲ್ಲ, ಎಲ್ಲ ಕೋಳಿಸ್ಕೊಳ್ತಾರೆ. ಹೌದು, ಯಾಕೋ ಏನೋ, ಯಾಕೋ ಏನೋ. ನಾನು ಹಾಗೆ ನನ್ನದೊಂದು ಆಸೆ ಇತ್ತು ಸ್ವಾಮಿ, ಗಡ್ಡ ಮೀಸೆ ಇರುವವರನ್ನೇ ಮದುವೆ ಆಗಬೇಕು. ಹೌದು, ನಿಮ್ಮಂತವರನ್ನೇ ಮದುವೆ ಆಗಬೇಕು ಎನ್ನುವುದಾಗಿ ಆಸೆ ಆಗಿತ್ತು. ಆದ್ರೆ ಯಾರು ಸಿಕ್ತಿಲ್ವೇ? ಹೌದೇನೆ, ಯಾರನ್ನ ನೋಡುವುದು ಅಂತ ನೋಡ್ತಾರೆ. ಇಲ್ಲಂತೂ ಯಾರು ಇಲ್ಲ, ಎಲ್ಲ ಹೋಗ್ಬಿಟ್ರು. ಕೆಲವರಿಗೆ ಮದುವೆ ಅಂತ ಆಗ್ಬೇಕು ಅಂತ ಆದ್ರೆ ಇಂತಹ ಗಡ್ಡ ಬಿಟ್ಟವ್ರು ಆಗ್ಬೇಕು. ನೋಡೆ, ಗಡ್ಡಕ್ಕೆ ಎಷ್ಟು ಬೆಲೆ ಎನ್ನುವುದು ಇವತ್ತು ಗೊತ್ತಾಗ್ತದೆ. ಬ್ರಹ್ಮದೇವ, ಒಂದ್ ವಿಷಯ ಗೊತ್ತುಂಟ ನಿಮ್ಗೆ? ಏನು? ಗಡ್ಡ ಇದ್ದವರಿಗೆ ಪ್ರೀತಿ ಜಾಸ್ತಿ ಇರ್ತದೆ ಅಂತೆ. ಹೌದು, ಗಡ್ಡ ಎಷ್ಟು ಉದ್ದ ಬಿಡ್ತಾರೋ ಹೆಂಡತಿಯನ್ನು ಅಷ್ಟೇ ಅಗಲವಾಗಿ ಪ್ರೀತಿಸ್ತಾರಂತೆ. ಹೌದು, ನಾನು ಕೇಳಿದ್ದೇನೆ. ಎಲ್ಲವರು ಹಾಗೆ, ಎಲ್ಲವರು ಹಾಗೆ ಮಾಡಬಹುದಲ್ಲ. ಇಲ್ಲ ನೋಡಿ, ಮದುವೆ ಆಗದೆ ಇದ್ದವರು ಹೆಚ್ಚಿನದಾಗಿ ಮೀಸೆ ಗಡ್ಡವನ್ನು ತೆಗಿತಾರೆ. ಯಾಕೆ ಹೇಳಿ? ಅವ್ರು ಮದುವೆ ಆಗಿರುವುದಿಲ್ಲ, ಮದುವೆ ಆದ ನಂತರದಲ್ಲಿ ಗಡ್ಡನ್ನು ಬಿಡ್ತಾರೆ, ಮೀಸೆಯನ್ನು ಬಿಡ್ತಾರೆ. ಯಾಕೆ ಹೇಳಿ? ಹೆಂಡತಿಗೆ ಪ್ರೀತಿ ಮಾಡಬೇಕು, ಹೆಂಡತಿ ಒಟ್ಟಿಗೆ ಸಮಾಧಾನ ಸಂತೋಷದಿಂದ ಇರಬೇಕು ಎನ್ನುವ ಕಾರಣಕ್ಕಲ್ಲವೇ. ಅಂದ್ರೆ ಆಮೇಲೆ ಮತ್ತೆ ಗಡ್ಡ ಬಿಡುವುದಿಲ್ವ? ಆಮೇಲೆ ಬಿಡ್ತಾರೆ, ಮದುವೆ ಆದ್ಮೇಲೆ ಬಿಡ್ತಾರೆ. ಮದುವೆ ಆದ್ಮೇಲೆ ಮತ್ತೆ ಗಡ್ಡ ಬಿಡ್ತಾರೆ. ಕಾರಣಕ್ಕೆ ಬಿಡುವುದುಂಟು, ಆ ಕಾರಣ ಅಲ್ಲ, ಹೇಳುದಿಲ್ಲ. ಒಂದೇ ಕಾರಣ, ನನಗೆ ಗೊತ್ತಿಲ್ವೇ, ಈಗೀಗ ಸ್ವಲ್ಪ ಗೊತ್ತಾಗ್ತಾ ಇದೆ ಈ ಅನುಭವ. ನನಗೂ ಗೊತ್ತಿರಲಿಲ್ಲ, ನನಗೂ ಏನು ಅಂತ ಅನುಭವ ಇಲ್ಲ. ಈಗ ಅನುಭವ ಆಗ್ತಾ ಇದೆ. ಅನುಭವ ಮದುವೆ ಆಗಬೇಕು ಎನ್ನುವುದಾಗಿ ನನ್ನ ಮನಸ್ಸನ್ನು. ನನಗೆ ಹಾಗಲ್ವೇ, ಅನುಭವ ಪಡೆಯಬೇಕು ಅಂತ ನನ್ನ ಮನಸ್ಸು ಹೇಳ್ತಾ ಇದೆ. ನನಗೆ ಆ ಅನುಭವ ಇಲ್ಲಲ್ಲ, ಹಾಗಾಗಿ ಮದುವೆ ಎನ್ನುವುದು ಬೇಕೇ ಬೇಕು ಅಂತ. ಈ ಬ್ರಹ್ಮದೇವ ಜಗತ್ತಲ್ಲಿ ಏನೇನು ಸೃಷ್ಟಿ ಮಾಡಿದ್ದಾನೆ ಇದೊಂದು ಗೊತ್ತಿಲ್ಲ ಅಂದ್ರೆ ನಂಬಬಹುದಾ? ಯಾವುದು? ಮದುವೆ ಬೇಕು ಎನ್ನುವುದಾಗಿ ಅನಿಸ್ಲಿಲ್ವಾ? ಆದ್ರೆ ಮದುವೆ ಆಗಬೇಕು ಅನಿಸುತ್ತಾ ಇದೆ. ಅದು ಯಾರನ್ನ? ನಿಮ್ಮನ್ನೇ ಮದುವೆ ಆಗಬೇಕು ಅಂತ. ಸರದೆ ಹೌದಾ? ಹೌದು, ನನಗೂ ಹಾಗೆ. ನಿನ್ನನ್ನೇ ಮದುವೆ ಆಗಬೇಕು ಅಂತ ನನ್ ಮನಸ್ಸು ಹೇಳ್ತಾ ಇದೆ. ಹೌದೇ, ಹಾಗಿದ್ರೆ ಒಂದಾಗೋಣ. ಹ್ಮ್ ದೈಯ ದಾದಾ ದಾದಾ ದಾದಾ.